ಲಲಿತ ಮಧು ಸೂದನ ಗೋಪಿ ಲೋಲ ಹೇ ಗೋಪಾಲ ಲಲಿತ ಲಲಿತ ಮಧು ಸೂದನ ಅಂಧಕಾರವ ಅಳಿಸಿದೆಯಯ್ಯ ಕೃಷ್ಣ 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 ಅಂಧಕಾರವ ಅಳಿಸಿದೆಯಯ್ಯ ಸುಂದರ ಮಾರುತಿ ಶ್ರೀ ಗೋವಿಂದ ಸುಂದರ ಮಾರುತಿ ಶ್ರೀ ಗೋವಿಂದ ಗೋಪಿ ಲೋಲ ಶ್ರೀ ಗೋಪಾಲ ಲಲಿತ ಲಲಿತ ಮಧು ಸೂದನ ಅನುದಿನ ನಿರ್ಣಯ ಗಣಪಾಧವನ ಕೃಷ್ಣ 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 ಅನುದಿನ ನಿರ್ಣಯ ಗಣಪಾಧವನ ಪೂಜಿಪ ಮನುಜಗೆ ವರಗಳ ಕರುಣಿಸೋ ಪೂಜಿಪ ಮನುಜಗೆ ವರಗಳ ಕರುಣಿಸೋ ಗೋಪಿ ಲೋಲ ಶ್ರೀ ಗೋಪಾಲ ಲಲಿತ ಲಲಿತ ಮಧು ಸೂದನ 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 ಆಹಾ ಶ್ರೀಕೃಷ್ಣ ಪರಮಾತ್ಮನು ಯುಗ ಯುಗಗಳಲ್ಲಿ ಅವತರಿಸಿ ಬಂದು ಹೇಳಿ ಕೊಟ್ಟ ಭಾಷೆಯಂತೆ ದ್ವಾಪರಯುಗದಲ್ಲಿ ಕೃಷ್ಣಾವತಾರ ಉದ್ಭವಿಸಿ ಈ ನಂದ ಗೋಕುಲವನ್ನೇ ಪಾವನ ಮಾಡಿಕೊಡರು ಅಂತ ಪರಮಾತ್ಮನ ಲೀಲೆಯನ್ನು ಹಾಡಿ ಪಾಡಿ ಕೊಂಡಾಡುವ ನಾನೇ ಧನ್ಯ. ಓಹೋ ಏನು ಸುಖಪರ್ಶನಯ್ಯ ಮಹಾನುಭಾವ. ಯೋಗ ನಿದ್ರೆಯೋ ಲಿರುವ ಹರಿ ಯೋಗ ನಿದ್ರೆಯೋಳಿರುವ ಹರೇ ಯೋಗ ನಿದ್ರೆಯೋಳಿರುವ ಹರೇ ಅಸುರಾಂತಘನ ಕಂಸ ಮಾರ್ದನನೆ ಅಸುರಾಂತಘನ ಕಂಸ ಮಾರ್ದನನೆ ವಸುಜಯ ಜನಿಸಿದ ಮುರಳಿ ಧರಳೆ ವಸುಜಯ ಜನಿಸಿದ ಮುರಳಿ ಧರಳೆ ಯೋಗ ನಿದ್ರೆಯೋ ನಿರುವ ಹರೇ ಯೋಗ ನಿದ್ರೆಯೋ ನಿರುವ ಕೃಷ್ಣ ಪಾಂಡವ ಪ್ರಿಯ ಬಂಧು ಪಾಲಿಸು ಯಮ್ಮನು ಪಾಂಡವ ಪ್ರಿಯ ಬಂಧು ಪಾಲಿಸು ಯಮ್ಮನು ಪಾಂಡವ ಪ್ರಿಯ ಬಂಧು
ಪಾಲಿಸು ಯಮನ ಪಾಂಡವ ಪ್ರಿಯ ಬಂಧು ಪಾಲಿಸು ಯಮನ ಪಾಂಡವ ಪ್ರಿಯ ಬಂಧು ಪಾಲಿಸು ಯಮನ ಆದರದಿಂದಲಿ ಆದರಿಸೋ ದೇವ ಆದರದಿಂದಲಿ ಆದರಿಸೋ ದೇವ ಯೋಗ ನಿದ್ರೆಯೋ ಇರುವ ಹರೇ ಶ್ರೀಕೃಷ್ಣ ಪರಮಾತ್ಮನು ಪಾವಡಿಸಿರುವರು. ನಾನು ಸ್ವಲ್ಪ ಶ್ರಮಿಸಿಕೊಳ್ಳುವೆನು. ಏನು ಈ ಭವ್ಯ ಭವನದ ಶೃಂಗಾರ ವೈಭವ, ಏನು ಈ ಭವನದ ಕಲಾಕೃತಿ, ಅಬ್ಬಾ ಎಂದೂ ಇಲ್ಲದಂತಹ ವಿಚಿತ್ರವಾದ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವುದಲ್ಲ ಶ್ರೀರಂಗನ ರಮನೆ. ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಟ್ಟು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ನಯನ ಮನೋಹರವಾದ ಚಾತುರ್ಯ, ಅಬ್ಬಾ ಓ ಶಿಲಾ ಬಾಲಿಕೆಯ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಹೊಡೆದೆಬ್ಬಿಸಿ ಅರಬೆತ್ತಲೆಯ ಮೈಮಾಟ ತೋರುವ ಈ ಓರಂಗನೆಯ ಕಡಗಣ್ಣಿನ ಕುಡಿ ನೋಟದ ವೈಖರಿ ಓ ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಒಳೆಯುತ್ತಿರುವ ನಯನಗಳು, ಅಬ್ಬಾ ಮಧುಚಂದ್ರನನ್ನೇ ಮುದ್ದಿಸುವಂತಹ ಮಂದಾಸ. ಈ ಸುಂದರ ಶಿಲೆಗಳನ್ನು ನಾನೇ ಒಂದು ಬಾರಿ ಬಿಗಿದಪ್ಪಲೆ. ಆ ಕಡೆ ಬರ್ರಿ ಬರ್ರಿ, ಓಯ್ ಆ ಕಡೆ ಹೋಗು. ಹಲೋ, ಆ ಕಡೆ ಹೋಗು. ಸ್ವಾಗತ ಸ್ವಾಗತ ಕುರು ನಂದನ, ಸ್ವಾಗತ ಸ್ವಾಗತ ಕುರು ನಂದನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರು ನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ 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 ಕುರುನಂದನ ಕುರುನಂದನ ಏನು ನನಗೆ ಮತಿಭ್ರಮೆ ಇಲ್ಲ ಕನಸೆ ನವಕಂಡ ಭೂಮಂಡಲಾಧಿಪ ಮಣಿಮಕುಟ ವಿಕ್ರಮದಿಂದ ನಿರಂತರ ನಿಜಪಾದ ಪುರಸ್ಕೃತನಾಗಿ ಹರಿವೀರ ಷಂಡ ನಿರ್ಮೂಲನ ಧಾರ್ದಂಡ ಫಲಮಂಡಿತನಾಗಿ ದಿಗ್ದಿಗಂತ ಯಶೋಭಿರೋಹಿತ ಕ್ಷಾತ್ರವ ಭಯಂಕರ ಸಾಮ್ರಾಜ್ಯಾಧಿಪನಾದ ಕುರು ಸಾಮ್ರಾಜ್ಯಕ್ಕೆ ಏಕೈಕ ಚಕ್ರೇಶ್ವರನಾದ ನನ್ನೊರುವರಿಗಿಂತಲೂ ಮಾಧವನ ಭವನ. ಇದನ್ನೆಲ್ಲ ನಾನೇಕೆ ಆಕ್ಷೇಪಿಸಬೇಕು? ನನ್ನ ಕಾರ್ಯ ಸಾಧನೆಗಾಗಿ ಬಂದಿರುವಾಗ ಕಾರ್ಯವನ್ನು ಸಾಧನೆ ಮಾಡಿಯೇ ಹೋಗುವೆ. ಓ ಸಾತ್ಯಕಿ ಇಲ್ಲಿಯೇ ಇರುವನು. ಸಾತ್ಯಕಿ, ನಿನ್ನಲ್ಲಿ ಒಂದು ಮಾತಿದೆ. ಏನದು ಏನದು? ಏನು ಕುರುರಾಜ, ತಮ್ಮ ಆಗಮನ ಸಂತೋಷಿಸಬರಿ. ಹೇಳು, ತಮ್ಮ ಕಾರ್ಯವೇನು? ಇಂದಿನಿಂದ ಪಾಂಡವರಿಗೂ ನಮಗೂ ಘೋರವಾದ ಯುದ್ಧವು ಸಂಘಟಿತವಾಗಿರುವುದು. ಆ ಯುದ್ಧದಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು ಅಷ್ಟೇ. ಸಾಧ್ಯವಿಲ್ಲ ಕುರುರಾಜ. ಏಕೆ? ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಇರಬಹುದು. ಶ್ರೀಕೃಷ್ಣ ಪರಮಾತ್ಮನಲ್ಲಿರುವ ನಾವು ಸಹ ಅದೇರಲು ನಮಗೆ ಆಜ್ಞೆ ಆಗಿದೆ. ಸಾತ್ಯಕ್ಕೆ, ನೀನು ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಮಾಧವರು ಯಾದವರೊಡನೆ ನಮ್ಮ ಪಕ್ಷ. ಸಂದೇಹವಿಲ್ಲ ಗುರುರಾಜ. ಬನ್ನಿ, ಇನ್ನೇನು ಪರಮಾತ್ಮನ ಹೆಸರುಗಳು ಅಲ್ಲಿ ತನಕ ಈ ಭದ್ರಾಸನಲ್ಲಿ ಆಸನಗೊಳ್ಳಿ. ಓ ಏನಾಡಂಬರ! ವಸಂತ ಕುಸುಮಘ್ರಣಿತ ಕುಸುಮಕರ ಸುಗಂಧ ಸುಪರಿಮಳ ಸುವಾಸನೆಯ ಕಂಪಿನಿಂದ ಕಂಗೊಳಿಸುತ್ತಿರುವ ಚತುರ್ದಶ ಭುವನಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ನಂದಗೋಪಾಲನು ಹಗಲು ನಿದ್ರೆಯಲ್ಲಿ ಮಗ್ನರಾಗುವ ರಹಸ್ಯಕ್ಕೆ ಏನೋ ಒಂದು ಬಲವಾದ ಕಾರಣವಿರಲೇಬೇಕು. ಎಚ್ಚರವಾಗಲಿ. ಎಚ್ಚರವಾಗುವ ತನಕ ನಾನಿಲ್ಲಿಯೇ ಕುಳಿತರಾಯಿತು. ಸಾರ್ವಭೌಮ ಪಾದದಡಿಯಲ್ಲಿ ನನಗೆ ಯೋಗ್ಯವಾದ ಪೀಠ. ಯಾವಾಗ ಪರಮಾತ್ಮನ ಪಾದವನ್ನು ಬಿಟ್ಟು ಮೇಲೆದ್ದಿಯೋ ಅಂದೇ ನಿನ್ನ ಕಾರ್ಯ ಕೈಗೂಡಿದಂತೆ. ಸದಾ ನಿನ್ನ ಅಭಯ
ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಗ ಪಾರ್ಥ? ಏಕೆ ನಿನ್ನ ಏನಾಯ್ತು? ಪ್ರವೃತ್ತಿಯಿಂದ ಎಲ್ಲವೂ ಹಾಳಾಯಿತು. ಏಕೆ ಏನಾಯ್ತು ಸಾತ್ವಿಕಿ? ನಾನು ಹೇಳೋದು ಬೇಡ, ನೀನೇ ನೋಡು. ಓ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ಪಾರ್ಥ, ಇಂತಹ ಸಮಯದಲ್ಲಿ ಮುಂಚಿತವರ್ಬಿಟ್ಟು ವಿಳಂಬನೆ ಮಾಡಿದ ಯಾಕೆ ಪಾರ್ಥ? ಇದು ವಿಡಂಬನೆ ಅಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಶ್ರೀಕೃಷ್ಣ ಪರಮಾತ್ಮನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಪಾಂಚಾಲಿಯ ಸಹಿತ ಚಿರನ ಸಲುವಾಗಿ ಮತ್ತೊಂದು ಬಾರಿ ವನವಾಸಕ್ಕೆ ತೆರಳುವರು. ಹೇ ಅರ್ಜುನ, ನನ್ನನ್ನು ನೋಡಿ ನಿನಗ ಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವಷ್ಟೇ ನಾನು ಹೊರಟದ್ದು. ಆದರೆ ನನ್ನ ಸುದೈವದ ಫಲದಿಂದ ನಾನೇ ಮೊದಲು ಬಂದೆನೋ ಪಾರ್ಥ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವನಾರೂಪವಾದ ಫಲವು ಅವರಿಗೇ ಲಭಿಸುವುದು. ಫಲಗಳ ವರಪ್ರಸಾದ ಸಂಪೂರ್ಣ ಸದವಕಾಶ ಕಲ್ಪಿಸಿದಾದ್ದರಿಂದ ಈ ಭರತ ಕಂಡ ಸ್ವತಂತ್ರ ಅಧಿಕಾರ ಬಲವಂತರಿಗೆ ಮಾತ್ರ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮರದ ಸಮಯದಲ್ಲಿ 4 ಕಡೆ ತಿರುಗಾಡಿದರೆ ತಾನೇ ಹಲವಾರು ರಾಜರುಗಳ ಸಹಾಯ ಸಹಕಾರಗಳು ನಮಗೆ ದೊರೆಯುವುದು. ನಾನು ಬಂದದ್ದು ಈ ಮಹಿಮಾಮೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದಲಾದರೂ ಬಾ, ಆದರೆ ಈ ಸಾರಿ ನಿನ್ನ ಕೃಷ್ಣ ನನ್ನ ಕೈಗೆ ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕೋರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ, ನೀನು ಮರೆಯಬೇಡ. ಜನಾರ್ದನ ಜಾಗರಿತನಾದ ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸ್ಥಿತಿಗೆ ಸೇರಿಸಿ ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನೇ ಹೇಳು ಚಕ್ರಪಾಣಿ. 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೆಗೆ ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಪರಮಾತ್ಮ ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆಯ ಕೇಳೋ ಪರಮ ಕೃಪಾಳು. ಪರಮಾತ್ಮ ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸಲೋಕದ ಭವ ಬಂಧನ.
ಯಾರು? ಧನಂಜಯ. ಪರಮಾತ್ಮ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಛೇಛೆ, ಈ ಚರಣದಡಿಯಲ್ಲಿ ಹೇಗೆ ಕುಳಿತುಕೊಂಡೆ? ಆ ಪಾರ್ಶ್ವಗಳಲ್ಲಿ ಪೀಠಗಳು ಇರಲಿಲ್ಲವೇ ಪಾರ್ಥ? ಪರಮಾತ್ಮ, ತಮ್ಮ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ಕೃಷ್ಣ, ಯಾರದು? ನಾನು ಕುರುಚಕ್ರೇಶ್ವರ. ಭಾವ ಕೌರವೇಶ್ವರ, ಯಾವಾಗ ಬಂದೆ? ಎಲ್ಲರೂ ಸೌಖ್ಯವೇ? ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತೆ. ಅದು ಅಲ್ಲದೆ ಚಂದ್ರಕುಲ ಚಕ್ರಾಧೀಶ್ವರನಾದ ನೀನು ನನ್ನ ಸಮಯವನ್ನ ನಿರೀಕ್ಷಿಸಿದಂತಾಯ್ತಲ್ಲ ಭಾವ. ಕೃಷ್ಣ, ಈ ನಿನ್ನ ಹೊಗಳಿಕೆಗಳ ಸ್ತೋತ್ರ ಬರೀ ಪಾತ್ರಾಭಿನಯದ ನಾಟಕ. ನಾನಿಲ್ಲಿಗೆ ಬಂದು ಬಹಳ ಸಮಯವಾಗಿದ್ದರು ನೀನು ಎಚ್ಚರವಾಗದೇ ಇದ್ದು ಆತ್ಮೀಯ ಪ್ರಾಣಮಿತ್ರ ಅರ್ಜುನನು ಬಂದೊಡನೆ ಜಾಗೃತನಾದೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನೂ ಇಲ್ಲ ಭಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದು ಹಾಗಿರಲಿ, ನೀವಿಬ್ಬರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ಕೌರವ ಪಾಂಡವರಲ್ ಭೀಕರ ಸಂಗ್ರಾಮ. ಕೌರವ ಪಾಂಡವರಲ್ ಭೀಕರ ಸಂಗ್ರಾಮ ಒಗಿಸುವುದು ನಮ್ಮ ಪಕ್ಷವ, ಒಗಿಸುವುದು ನಮ್ಮ ಪಕ್ಷವ, ಬರುವುದೇ ಬೋಧವ. ಕೃಷ್ಣ, ದಗ್ಧ ಮಾಡುವ ಕಾಡುಗಿಚ್ಚಿನಂತೆ ಬೋಧನೆ ಕುರುಪಾಂಡವ ಸಂಗ್ರಾಮ. ಏನು ಭಾವ? ಆಗ ನೀನು ನನ್ನ ಪಕ್ಷವನ್ನು ವಹಿಸಿ ನಿಲ್ಲಬೇಕು. ಇದಕ್ಕೇನು ಹೇಳುವೆ? ಭಾವ, ಇದು ದುಡುಕಿನ ಕಾರ್ಯ ಭಾವ. ನನ್ನ ಮಾತನ್ನು ಸ್ವಲ್ಪ ಕೇಳು ಭಾವ. ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಹಮಲೇರಿ ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಹಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರುಪಾಂಡವರೆಂದರಿತೆಯ ಬಾಬಾ. ಇಲ್ಲ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರ ಮಾಂಗಲ್ಯವಂ ಕಿತ್ತೆಸೆದು ರಕ್ತದ ಮಡುವಿನ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳಂ ರಕ್ತದ ಮಡುವಿನ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜ ರಾಣಿದ ಈ ನೆಲವು. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜ ರಾಣಿದ ಈ ನೆಲವು. ಯಾರಲ್ಲಿ ಉಳಿದಿರದು ಯಾರೊಡನೆ ಸಮಾಗಮ ಬಯಸೆ ಎಂಬ ವಿಚಾರ
ಪಾಂಡವರ ಪ್ರಳಯದಿಂದ ಯಾರಿಗುವುದು ಆದಾಯ. ಕುರು ಪಾಂಡವರ ಪ್ರಳಯದಿಂದ ಯಾರಿಗದು ಆದಾಯ. ಅನುಜರಿಗಲ್ಯಾಯ ಗೈಯುವುದು ನ್ಯಾಯವೇ. ಅನುಜರಿಗಲ್ಯಾಯ ಗೈಯುವುದು ನ್ಯಾಯವೇ. ಸಮದಾತರರಿಗೆ ಸಮಭಾಗನೇತು. ಸಹಜಾತನರಿಗೆ ಸಮಭಾಗನೇ. ಮುಂದಿನ ಸಂತತಿ ಆದರ್ಶನಾಗೋ. ಮುಂದಿನ ಸಂತತಿ ಆದರ್ಶನಾಗೋ. ಮೂಲದಲ್ಲೇ ಶತಕೋಟಿ ರಾಜ ಮಹಾರಾಜರಾಳಿದ ಹೀನವು ಯಾರಲ್ಲಿ ಉಳಿದಿರದು. ಗಮನಿಸಿದೊಡೆ ಸಮಾಧಾನಗಾಂಬುದು. ಗಮನಿಸಿದೊಡೆ ಸಮಾಧಾನ ಕಾಯುವುದು. ಧರಣಿ ನಾರಿ ಯಾರಿಗೆ ಬಲಿಸಿಹಳು. ಧರಣಿ ನಾರಿ ಯಾರಿಗೆ ಬಲಿಸಿಹಳು. ಯಾರೊಡನೆ ಸಮಾಗಮ ಬಯಸಿದಳು. ಯಾರೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸು ಅನುಸರಿಸು ಅನುಸರಿಸು. ಭಾವ, ಈ ಭೂಮಿಯನ್ನು ನಳ, ಹರಿಶ್ಚಂದ್ರ, ಯಯಾತಿ ಮುಂತಾದ ಮಹಾರಥಿಕರು ಹಾಳಿ ಹಳಿದು ಹೋಗಿವೆ. ಅದರಂತೆಯೇ ಪಾಂಡವರು ನಿನ್ನ ಸಹೋದರರು. ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅನ್ಯೋನ್ಯ ಪ್ರೀತಿಯಿಂದ ಇರುವುದು ಒಳ್ಳೆಯದಲ್ಲವೇ ಭಾವ? ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಇದೆ. ಮೊದಲು ನಿನ್ನ ಉಪದೇಶವನ್ನು ಬಿಟ್ಟು ಮೊದಲು ಬಂದು ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಪರಮಾತ್ಮ, ಕೇಳಿದ್ದೀನಿ ಮಣ್ಣನಾಡುತ್ತಿರುವ ಮಾತುಗಳನ್ನು. ನೀನು ಕೂಡ ಈ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದೆಂದು ತೋರುತ್ತದೆ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ನಮ್ಮಿಬ್ಬರಿಗೂ ನೀನು ಸಮಾನ ಬಂಧ. ಯಾರು ನಿನ್ನ ಬಳಿಗೆ ಮೊದಲು ಬಂದವರೋ ಅವರ ಪಕ್ಷವನ್ನು ವಹಿಸಿದ್ದೇ ಆದರೆ ಶಾಸ್ತ್ರ ಧರ್ಮವನ್ನ ಪಾಲಿಸಿದಂತಾಗುವುದು. ನೀನು ವೀರ, ಮೇಲಾಗಿ ನ್ಯಾಯಶೀಲ. ಆದ್ದರಿಂದ ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಶಾಸ್ತ್ರ ಧರ್ಮವನ್ನ ಪಾಲಿಸಿದಂತಾಗುವುದು. ದುರ್ಯೋಧನ, ಇದನ್ನ ನೀನೇ ಯೋಚಿಸಿ ನೋಡು. ನೀನು ಮೊದಲು ಬಂದ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚೆತ್ತಾಗ ನನ್ನ ಪದತಳದಲ್ಲಿ ಕೂತಿದ್ದು ಪಾರ್ಥನ ಕಂಡ. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ಭಾವ ಭಾವ, ನಾನೀಗ ನಿಮ್ಮಿಬ್ಬರಿಗೂ ಸಹಾಯವನ್ನು ಮಾಡಿದೆ. ಹೀಗೆ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ್ಯ ಬಲ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನೂ ಆದ ನಾನೋರ್ವನೇ ಒಂದು ಕಡೆ. ಇವೆರಡರಲ್ಲಿ ಯಾವುದು ಬೇಕು ಧನಂಜಯ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆ. ತಥಾಸ್ತು ಪಾರ್ಥ. ಕೃಷ್ಣ, ಪಾಂಡವರ ರಕ್ಷಣಾ ಭಾರ ನೀನೇ ವಹಿಸಿಕೋ. ಬಲರಾಮ ಸಹಿತ ಅಕ್ಷೋಹಿಣಿ ಯಾದವ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಭಲೇ ಭಲೆ
ಭಲೇ ಕೌರವೇಶ್ವರ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದ್ದನ್ನೇ ಹೊಂದಿರಬೇಕು. ನಡೆ ಬಾವ, ನಾನು ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಡೆ ಬಾವ. ನಿನ್ನ ಇಚ್ಛೆ ಫಲಿಸಿತು ಪಾರ್ಥ. ಅರ್ಜುನ, ನಿನ್ನ ಇಚ್ಛೆ ಫಲಿತ ಪಾರ್ಥ. ಭಲೆ ಭಲೆ ಈ ನಿನ್ನ ಕಣ್ಸನ್ನೆಯ ಚತುರತೆ ಬೋಳಿರೆ ಏನಿದು ಕಣ್ಸನ್ನೆಯ ಕಪಟ ಮೋಸ ಭಗತ ಕಂಡ ಸ್ವತಂತ್ರ ಪ್ರಳಯ ಸಮರ ಪ್ರಚಂಡ ರಕ್ತ ಕೋಡಿಯ ಗಳಿಕೆ ಮೃತ್ಯುತಾಂಡವ ಪ್ರಳಯ ಸಿಂಹನಾದ ಧರಣಿ ಸಾಗಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ನಡೆದೋ ಅವತಾರ ಪುರುಷ ಮುಕುಂದ ಕೃಷ್ಣ ಭಾವ, ಪಾಂಡವರೆಂದರೆ ನಿನಗೆ ಬಹುಮತೆ, ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಕ. ಹೀಗಿರುವಲ್ಲಿ ನಾವುಗಳು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ ಮುಕುಂದ? ಆದರೂ ಬಾಧಕವಿಲ್ಲ. ಯುದ್ಧ ಭೂಮಿಯಲ್ಲಿ ನಿಂತು ಆಯುಧಗಳನ್ನು ಹಿಡಿಯುವುದಿಲ್ಲ ಎಂದು ವಚನ ಬಿತ್ತಿರುವೆ ಅಲ್ಲವೇ? ಹೌದು ಈ ಬಾವ. ಮಾತು ಪಾಲಿಸಲೇಬೇಕು. ಆಗಲಿ ಬಾವ, ಹಾ ಅದು ಮುಂದೆ ತಾನೇ ಗೊತ್ತಾಗುವುದು. ನಡೆ ಬಾವ. ಕೃಷ್ಣ, ನನ್ನ ನಿನ್ನ ಭೇಟಿ ರಣರಂಗದಲ್ಲಿ ಆಗ ತೋರುವೆಯಂತೆ ಈ ನಿನ್ನ ಪಾಂಡವರ ಪರಾಕ್ರಮವನ್ನ. ಆಗಲಿ ಬಾವ, ನಡೆ ಬಾವ. ನಡೆ ನಡೆ. ಭಾ ಭಾವ, ಭಾ ಭಾವ. ಪ್ರಯತ್ನವು ಫಲಿಸಿತು. ಇನ್ನು ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆ ಆರ್ಯಾವರ್ತದ ಯೋಗಿಶ್ರೇಷ್ಠನು ನನ್ನ ಪ್ರಾಣ ಸಮಾನ ಬಂಧುವೂ ಆದ ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದರು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಸಾರ್ಥಕವಾಯಿತು ಎನ್ನ ಮನೋವ್ರತ, ಸಾರ್ಥಕವಾಯಿತು ಎನ್ನ ಮನೋವ್ರತ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಎಂದೆಂಬ ಪಾಲಿಪ ದೇವನೆನಿಸಿದ, ಎಂದೆಂಬ ಪಾಲಿಪ ದೇವನೆನಿಸಿದ, ಧನ್ಯ
ಕೈವಶನಾದ ರಾಧಾ ರಮಣ ಕೈವಶನಾದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯ. ಹರಿತವಾದ ಖಡ್ಗವನ್ನು ಬಿಟ್ಟು ಹೊರೆಯನ್ನಾಶ್ರಯಿಸುವ ಮಂದಮತಿಗಳಂತೆ ರಣದುರಂದರಾಗಿ ಮೆರೆಯುತ್ತಿರುವ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನನ್ನನ್ನೇಕೆಯಾಗಿ ಕೇಳಿಕೊಂಡೆ. ಪರಮಾತ್ಮ, ಜಯವನ್ನು ಬಯಸಿ ನಾನು ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾದ. ನಿರ್ಗತಿಕರ ಗತಿಯು ಪದಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯೋಜಿಸು. ಈ ನಿಮ್ಮ ವರದ ಹಸ್ತಗಳು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಾಪಿತವಾಗುವುದನ್ನು. ವಿಜಯ ನಾನರಿಯನೆ ನಿನ್ನ ಶೌರ್ಯ. ವಿಜಯ ನಾನರಿಯನೆ ನಿನ್ನ ಶೌರ್ಯ. ನಿನ್ನಳಿಹವ ಚಂಡದೊಳಿ ಪರಿ ನುಡಿದ ನುಡಿಯ. ನಿನ್ನೊಳಿಹವ ಚಲ್ಯದೊಳಿ ಪರಿ ನುಡಿದ ನುಡಿಯ. ಹರಿಯನೇ ನಿನ್ನ ವೀರ ಪ್ರಭಾವವನು ನಾನರಿಯನೇ ನಿನ್ನ ವೀರ ಪ್ರಭಾವವನು ಸಾಧಿಸು ಸಾಮರ್ಥ್ಯದಿ ಸಮರವ ಭಾವ. ಬಾವಾ ಬಾವಾ ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವದ ಮಹಿಮೆಯು ನನ್ನಲ್ಲಿ ಏನು ಕಂಡಿರುವೆ ಪಾರ್ಥ? ಕೃಷ್ಣ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲ ಬೇಕೆ? ಮಾಧವ ನಿನ್ನಯ ದಯದೇ, ಮಾಧವ ನಿನ್ನಯ ದಯದೇ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಗರಿ ನಿಮ್ಮಯ ಕರುಣೆಯ ಬಲವೇ. ಪರಮಾತ್ಮ, ಮುರಹರಿ ನಿಮ್ಮಯ ಕರುಣೆಯ ಬಲವೇ. ಮಾಧವ ನಿಮ್ಮಯ ದಯವೇ. ಕಾತುರ ವೇದಕ್ಕೆ ವಿಜಯ ವಿಜಯ, ಕಾತುರ ವೇದಕ್ಕೆ ವಿಜಯ. ಕರಧಳು ಕೊಂಡೀವ ವಿಜಯ ಹೊರದಿ. ಕರಧಳು ಕೊಂಡೀವ ವಿಜಯ ಹೊರದಿ. ಎದೆ ಕೆಡದಿರು ಜೋಕೆ ಕಡು ಧೀರ ನೀಡಿದೆ. ಎದೆ ಕೆಡದಿರು ಜೋಕೆ ಕಡು ಧೀರ ನೀಡಿದೆ. ಕಾತುರ ವೇದಕ್ಕೆ ವಿಜಯ ವಿಜಯ, ಕಾತುರ ವೇದಕ್ಕೆ ವಿಜಯ. ವಿಜಯಕ್ಕೆ ಕಾರಣ
ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಗತ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ ಅರ್ಜುನ, ಸಾಗತ ನಿನ್ನದು ಸಾಧಿಸುವವ ನಾನು. ಸಾಗದ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದೇ, ಮಾಧವ ನಿನ್ನಯ ದಯದೇ. ಪಾರ್ಥ ನಿನ್ನಯ ಗೆಲುವ ಸನ್ನತಬಹುಧ ಬಯಸಿ. ಪಾರ್ಥ ನಿನ್ನಯ ಗೆಲುವ ಸನ್ನತಬಹುಧ ಬಯಸಿ. ಅನವರತವು ನಿನ್ನ ಬಿಡದಲೆ ಪೊರೆವೆ. ಅನವರತವು ನಿನ್ನ ಬಿಡದಲೆ ಪೊರೆವೆ. ಮನದನು ಮಾನವ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಸಾಧಿಸು ಕಾರ್ಯವ ಭಯವೇತಗೆ ಇನ್ನು. ಸಾಧಿಸು ಕಾರ್ಯವ ಭಯವೇತಗೆ ಇನ್ನು. ಸಾಧಿಸು ಕಾರ್ಯವ ಭಯವೇತಗೆ ಇನ್ನು. ಕಾತುರವೇತಕೋ ವಿಜಯ ವಿಜಯ. ಕಾತುರವೇತಕೋ ವಿಜಯ ವಿಜಯ. ಅರ್ಜುನ, ಅಂತೂ ನೀನು ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡಿ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಪ್ರಥಮ ಕರ್ತವ್ಯ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಭೀಮ ಧರ್ಮಾದಗಳಿಗೆ ತಿಳಿಸಿರುವ ಧನ್ಯನಾದನು ಪ್ರಭು, ಧನ್ಯನಾದನು. ಧನ್ಯನಾದೆನೋ ಹರಿಯೇ, ಧನ್ಯನಾದೆನ ಪರಮಾತ್ಮ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಧನ್ಯನಾದೆನೆಂದು ತಮ್ಮ ತವ ಕರುಣೆಯ ಫಲದೆ. ಪರಮಾತ್ಮ
ಸದನದಲ್ಲಿ ಕುರುಪತಿ ಜಯವ ಹದಗೆಣಿಪಿ ಗೆಲುವ ತರುವ ನಾವು ಮಾಧವನೆ ನೀ ನಮಗೊಲಿದು ಭಾರತೀಯ ಬಾಳವ ಒಲಿಸಿದೆಯ ಪರಮಾತ್ಮ. ಅರ್ಜುನ, ಮಾಧವನೆ ನೀ ನಮಗೊಲಿದು ಭಾರತೀಯ ಬಾಳವ ಒಲಿಸಿದೆಯ ಧನ್ಯನಾದೆನ ಹರಿಯ ಧನ್ಯನಾದೆನ ಮನವಿಂದು ತಮ್ಮ ತವ ಕರುಣೆಯ ಬಲದೆ ಧನ್ಯನಾದೆನ